ನಮಸ್ಕಾರ ಸ್ನೇಹಿತರೆ, ಕನ್ನಡದ ಕುರುಕ್ಷೇತ್ರ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಯಾರು ಈ ಮೋಹಿತ್ ಪಾಂಡೆ? 3000 ಮಂದಿ ಪೂಜಾರಿಗಳಿಗೆ ನೀಡಿದಂತಹ ಕಠಿಣ ಪರೀಕ್ಷೆಯಲ್ಲಿ ಈತನು ಹೇಗೆ ಮುಂದೆ ನಿಂತಿದ್ದಾನೆ? 22 ವರ್ಷದ ಈ ಯುವಕ ಅಯೋಧ್ಯ ರಾಮ ಮಂದಿರದ ಮುಖ್ಯ ಪೂಜಾರಿಯಾಗಿ ನಿಲ್ಲುತ್ತಾನ? ಅಯೋಧ್ಯ ರಾಮ ಮಂದಿರದ ನಿರ್ಮಾಣ ಕಾರ್ಯಗಳು ಶರವೇಗವಾಗಿ ನಡೆಯುತ್ತಿವೆ. ಅಯೋಧ್ಯ ನಗರವನ್ನು ಬಹಳ ಸುಂದರವನ್ನಾಗಿಸಲು ಯಾವುದೇ ಅವಕಾಶವನ್ನು ಬಿಡದೆ ಎಲ್ಲರೂ ಕೂಡ ಹಗಲು ರಾತ್ರಿ ಎನ್ನದೆ ಶ್ರಮ ಪಡುತ್ತಿದ್ದಾರೆ. ಮತ್ತೊಂದು ಕಡೆ 1 ವರ್ಷದಿಂದಲೂ ಅಯೋಧ್ಯ ರಾಮ ಮಂದಿರದ ಪೂಜಾರಿಯನ್ನು ನೇಮಿಸುವ ಕಾರ್ಯಗಳು ಕೂಡ ಅಷ್ಟೇ ವೇಗದಿಂದ ನಡೆಯುತ್ತಿವೆ. ಪೂಜಾರಿಗಳ ಆಯ್ಕೆಯ ಪ್ರಕ್ರಿಯೆಯಲ್ಲಿ 3000 ಮಂದಿ ಪೂಜಾರಿಗಳು ನೇಮಕದ ಸಂದರ್ಶನಕ್ಕೆ ಬಂದು ಅದಕ್ಕೋಸ್ಕರ ಆಯೋಜಿಸಿದಂತಹ ಕಠಿಣ ಪರೀಕ್ಷೆಯಲ್ಲಿ ಪಾಲ್ಗೊಂಡಿದ್ದರು. ಈ ಪ್ರಕ್ರಿಯೆಯಲ್ಲಿ ಉತ್ತರ ಪ್ರದೇಶದಲ್ಲಿನ ಗಜಿಯಾಬಾದ್ ಜಿಲ್ಲೆಯಲ್ಲಿ ವಾಸಿಸುವ 22 ವರ್ಷದ ಯುವಕ ಮೋಹಿತ್ ಪಾಂಡೆಯನ್ನು ಅಯೋಧ್ಯ ರಾಮ ಮಂದಿರದ ಮುಖ್ಯ ಪೂಜಾರಿಯಾಗಿ ನೇಮಿಸಿದರೆಂದು ಸಮಾಚಾರಗಳು ಕೇಳಿಬರುತ್ತಿವೆ. ಅಸಲಿಗೆ ಯಾರು ಈ ಮೋಹಿತ್ ಪಾಂಡೆ? ಆತನಲ್ಲಿ ಇರುವ ವಿಶೇಷತೆ ಏನು? 3000 ಮಂದಿ ಪಂಡಿತರನ್ನು ದಾಟಿ ಮುಂದಿನ ಸಾಲಿನಲ್ಲಿ ಹೇಗೆ ನಿಲ್ಲುತ್ತಾನೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಆದ್ದರಿಂದ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಅಯೋಧ್ಯ ರಾಮ ಮಂದಿರದಲ್ಲಿ ಮುಖ್ಯ ಪೂಜಾರಿಯಾಗಿ ಕಾರ್ಯನಿರ್ವಹಿಸುವುದು ಸುಲಭದ ಮಾತಲ್ಲ, ಅದು ಅತಿ ಮುಖ್ಯವಾದ ಜವಾಬ್ದಾರಿಯಾಗಿದೆ. ಈ ಜವಾಬ್ದಾರಿಯನ್ನು ಕಳೆದ 30 ವರ್ಷಗಳಿಂದಲೂ ಸಚೇಂದ್ರ ದಾಸ್ರವರು ನಿರ್ವಹಿಸುತ್ತಿದ್ದಾರೆ. ಅವರು ತಮ್ಮ ಪೂರ್ತಿ ಜೀವಿತಾವಧಿಯನ್ನು ಶ್ರೀರಾಮನ ಸೇವೆಗೆ ಅಂಕಿತ ಮಾಡಿದ್ದಾರೆ. ಸಂತ ಕಬೀರ್ ನಗರದಲ್ಲಿ ಜನಿಸಿದಂತಹ ಸಚೇಂದ್ರ ದಾಸ್ರವರಿಗೆ ಬಾಲ್ಯದಿಂದಲೂ ಶ್ರೀರಾಮನೆಂದರೆ ಅಪಾರವಾದ ಭಕ್ತಿ ಶ್ರದ್ಧೆಗಳಿದ್ದವು. 1958 ಶಾಶ್ವತವಾಗಿ ಅಯೋಧ್ಯೆಯಲ್ಲಿ ವಾಸಿಸುವುದಕ್ಕೆ ಬರುತ್ತಾರೆ. ಬಾಬ್ರಿ ಮಸೀದಿ ಮತ್ತು ರಾಮ ಜನ್ಮಭೂಮಿ ವಿವಾದವು ಭುಗಿಲೆದ್ದಾಗ ಅದೇ ಸಮಯದಲ್ಲಿ 1992 ಸಚೇಂದ್ರ ದಾಸ್ರವರನ್ನು ಮುಖ್ಯ ಪೂಜಾರಿಯನ್ನಾಗಿ ನೇಮಿಸುತ್ತಾರೆ. ಆಗಿನಿಂದಲೂ ಈ ರಾಮ ಮಂದಿರದಲ್ಲಿ ಇವರೇ ಪ್ರಧಾನ ಪೂಜಾರಿಯಾಗಿದ್ದಾರೆ. ಈಗ ಹೊಸದಾಗಿ ನಿರ್ಮಾಣವಾಗುತ್ತಿರುವ ರಾಮ ಮಂದಿರದಲ್ಲೂ ಕೂಡ ಸ್ವಲ್ಪ ದಿನಗಳ ಮಟ್ಟಿಗೆ ಅವರೇ ಪೂಜಾರಿಯಾಗಿರುತ್ತಾರೆ. ಆದರೆ ಅವರಿಗೆ ಈಗ 83 ವರ್ಷಗಳ ವಯಸ್ಸಾಗಿದೆ. ಆದ್ದರಿಂದಲೇ ಈ ಸಮಯದಲ್ಲಿ ಉತ್ತರ ಪ್ರದೇಶದ ಸರ್ಕಾರಕ್ಕೆ ತನ್ನ ಸ್ಥಾನಕ್ಕೆ ಮತ್ತೊಬ್ಬ ಪ್ರಧಾನ ಪೂಜಾರಿಯನ್ನು ನೇಮಿಸಬೇಕೆಂದು ಕೋರುತ್ತಾರೆ. ತನ್ನ ರಿಟೈರ್ಮೆಂಟ್ಗೂ ಮುನ್ನವೇ ಹೊಸ ಪೂಜಾರಿಗೆ ಈ ಮಂದಿರದಲ್ಲಿ ಪಾಲಿಸುವಂತಹ ಪೂಜಾ ನೀತಿ ನಿಯಮಗಳನ್ನು ಮತ್ತು ನಿಬಂಧನೆಗಳನ್ನು ಅವರಿಗೆ ತಿಳಿಸಬೇಕು ಎಂದು ನಿರ್ಣಯಿಸಿಕೊಳ್ಳುತ್ತಾರೆ. ಈ ಕಾರಣದಿಂದಲೇ 2023 ಉತ್ತರ ಪ್ರದೇಶದ ಸರ್ಕಾರವು ರಾಮ ಮಂದಿರ ಪೂಜಾರಿಗಳಿಗೆ ಸಂಬಂಧಿಸಿದ ಆಯ್ಕೆಯ ಪ್ರಕ್ರಿಯೆಯನ್ನು ಶುರು ಮಾಡುತ್ತದೆ. ಈ ಪರೀಕ್ಷೆಗೆ ಸರಿಸುಮಾರು 3000 ಜನ ಪೂಜಾರಿಗಳು ಅರ್ಜಿ ಸಲ್ಲಿಸುತ್ತಾರೆ. ಮೊದಲನೇ ಹಂತದಲ್ಲಿ 300 ಜನರನ್ನು ಆಯ್ಕೆ ಮಾಡುತ್ತಾರೆ. ಆ 300 ಜನರಲ್ಲಿ ಮೋಹಿತ್ ಪಾಂಡೆಯು ಕೂಡ ಒಬ್ಬರಾಗಿದ್ದರು. ಈ 300 ಜನರಲ್ಲಿ ಪಂಡಿತ್ ಮೋಹಿತ್ ಪಾಂಡೆರವರು ಹೇಗೆ ಮುಂದೆ ಬಂದರೆಂದು ಈಗ ತಿಳಿಯೋಣ. ಕಳೆದ ವರ್ಷ ಅಕ್ಟೋಬರ್ ತಿಂಗಳಿನಲ್ಲಿ ಇದಕ್ಕೆ ಸಂಬಂಧಿಸಿದ ಒಂದು ಪ್ರಕಟಣೆಯನ್ನು ಹೊರಡಿಸಲಾಯಿತು. ಅದರಲ್ಲಿ ಕೆಲವು ಷರತ್ತುಗಳನ್ನು ಕೂಡ ವಿಧಿಸಿತ್ತು. ಆ ಅರ್ಹತೆಗಳಲ್ಲಿ ಅಂದರೆ ಷರತ್ತುಗಳಲ್ಲಿ ಮೊದಲನೆಯದು, ಅಭ್ಯರ್ಥಿಗಳ ವಯಸ್ಸು 20-30 ವರ್ಷಗಳ ನಡುವೆ ಇರಬೇಕು. ಎರಡನೆಯದು, ಕಡ್ಡಾಯವಾಗಿ ಗುರುಕುಲ ಶಿಕ್ಷಣ ಪಡೆದಿರಬೇಕು. ಮೂರನೆಯದು, ಸದಾಕಾಲ ಶ್ರೀರಾಮನ ಸೇವೆಯಲ್ಲಿ ನಿರತರಾಗಿರಬೇಕು. ಹೀಗೆ ಅವರು ವಿಧಿಸಿದ ಷರತ್ತುಗಳ ಆಧಾರದ ಮೇಲೆ 200 ಮಂದಿಯನ್ನು ಪ್ರಾಥಮಿಕವಾಗಿ ಆಯ್ಕೆ ಮಾಡಲಾಯಿತು. ಇದರಲ್ಲಿ ಮೋಹಿತ್ರವರ ಹೆಸರು ಕೂಡ ಇತ್ತು. ಈ ಪೂಜಾರಿಗಳ ಆಯ್ಕೆ ಪ್ರಕ್ರಿಯೆಯಲ್ಲಿ ಆ ಎಲ್ಲಾ ಪರೀಕ್ಷೆಗಳಲ್ಲೂ ಉತ್ತೀರ್ಣರಾಗುವುದು ಕೂಡ ಅಷ್ಟು ಸುಲಭದ ಮಾತಲ್ಲ. ಏಕೆಂದರೆ ಈ ಪ್ರಕ್ರಿಯೆಯಲ್ಲಿ ಬೃಂದಾವನಕ್ಕೆ ಸಂಬಂಧಿಸಿದ ಪ್ರಸಿದ್ಧ ಹಿಂದೂ ಉಪದೇಶಕರಾದ ಜೈಕಾಂತ್ ಮಿಶ್ರಾ ಮತ್ತು ಅಯೋಧ್ಯೆಗೆ ಸಂಬಂಧಿಸಿದ ಇಬ್ಬರು ಪ್ರಮುಖರಾದ ಮಹಾಂತ್ ಮಿಥಿಲೇಶ್ ನಂದಿನಿ ಶರಣ್ ಮತ್ತು ಸತ್ಯನಾರಾಯಣ ದಾಸ್ ಇದ್ದಾರೆ. ಇವರು ವೇದಗಳಿಂದ ಹಿಡಿದು ಪುರಾಣಗಳವರೆಗೂ ಮತ್ತು ಪೂಜಾರಿಗಳವರೆಗೂ ಹಿಂದೂ ಧರ್ಮದಲ್ಲಿನ ಅನೇಕ ವಿಷಯಗಳನ್ನು ಸಂಪೂರ್ಣವಾಗಿ ಅರ್ಥೈಸಿಕೊಂಡು ಕರಗತ ಮಾಡಿಕೊಂಡಿರುವವರು ಇವರು. ಇವರೆಲ್ಲರೂ ಕೂಡ ಸಂದರ್ಶನದ ಸಮಯಕ್ಕಾಗಲೇ ಅಯೋಧ್ಯೆಗೆ ಬಂದಿದ್ದರು. ಈ ಸಂದರ್ಶನವು ವಿಶ್ವ ಹಿಂದೂ ಪರಿಷತ್ ಪ್ರಧಾನ ಕಾರ್ಯಾಲಯ ಕರಸೇವಕಪುರದಲ್ಲಿ ನಡೆಯಿತು. ಈ ಪ್ರಕ್ರಿಯೆಯಲ್ಲಿರುವವರು ಎಂತಹ ಪ್ರಶ್ನೆಗಳನ್ನು ಕೇಳಿರಬಹುದೆಂದು ನೀವು ಊಹಿಸಬಲ್ಲಿರಾ? ಈ ಸಂದರ್ಶನದಲ್ಲಿ ರಾಮ ಮಂದಿರದ ಪೂಜಾರಿಗಳಿಗೆ ಸಂಬಂಧಿಸಿದಂತೆ ಅನೇಕ ಪ್ರಶ್ನೆಗಳನ್ನು ಕೇಳುತ್ತಾರೆ. ಉದಾಹರಣೆಗೆ, ರಾಮನಂದನ ಪರಂಪರೆ ಎಂದರೇನು? ಸಂಧ್ಯಾವಂದನೆ ಎಂದರೇನು? ಅವುಗಳ ಪದ್ಧತಿಗಳು ಹೇಗಿರುತ್ತವೆ? ಶ್ರೀರಾಮ ಮಂದಿರದ ಪೂಜೆಗಳಿಗೆ ಸಂಬಂಧಿಸಿದ ಮಂತ್ರಗಳ್ಯಾವುವು ಮತ್ತು ಪೂಜೆಯ ನೀತಿ ನಿಯಮಗಳೇನು? ಕರ್ಮಕಾಂಡಗಳೇನು?
ಮತ್ತು ಶ್ರೀರಾಮನ ಪೂಜೆಗೆ ಯಾವ ಯಾವ ಮಂತ್ರಗಳನ್ನು ಪಠಿಸಬೇಕು, ಹೀಗೆ ಅತಿ ಕಠಿಣ ಪ್ರಶ್ನೆಗಳನ್ನು ಕೇಳುತ್ತಿದ್ದರು. ಇಂತಹ ಪ್ರಶ್ನೆಗಳಿಗೆ ಉತ್ತರಿಸುವುದು ಅಷ್ಟು ಸುಲಭವಲ್ಲ. ಏಕೆಂದರೆ ಅಯೋಧ್ಯ ರಾಮ ಮಂದಿರದಲ್ಲಿ ಪ್ರಧಾನ ಪೂಜಾರಿಯಾಗಿ ಕಾರ್ಯನಿರ್ವಹಿಸಬೇಕಾದರೆ ಇವರು ಕೇಳುವಂತಹ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ತಿಳಿದಿರಲೇಬೇಕು. ಆದ್ದರಿಂದಲೇ ಪೂಜಾರಿಗಳ ಜ್ಞಾನವನ್ನು ಆಧರಿಸಿಯೇ ಆಯ್ಕೆಯು ನಡೆಯುತ್ತದೆ. ಒಂದು ರೀತಿಯಾಗಿ UPSC ಪರೀಕ್ಷೆಯಂತೆಯೇ ನಡೆಯುತ್ತೆಂದು ಹೇಳಬಹುದು. 3,000 ವಿದ್ಯಾರ್ಥಿಗಳಲ್ಲಿ ಕೇವಲ 200 ಮಂದಿಯನ್ನು ಆಯ್ಕೆ ಮಾಡುತ್ತಾರೆ. ಅವರಲ್ಲಿ ಮತ್ತೆ 21 ಮಂದಿಯನ್ನು ಆಯ್ಕೆ ಮಾಡುತ್ತಾರೆ. ಆಯ್ಕೆಯಾದವರಲ್ಲಿ ಒಬ್ಬರನ್ನು ಪ್ರಧಾನ ಪೂಜಾರಿಯನ್ನಾಗಿಯೂ ಉಳಿದವರನ್ನು ಸಹಾಯಕ ಪೂಜಾರಿಯವರನ್ನಾಗಿಯೂ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಇದರಲ್ಲಿ ಎಲ್ಲರಿಗಿಂತಲೂ ಮುಖ್ಯವಾಗಿ ಮೋಹಿತ್ ಪಾಂಡೆ ಹೆಸರು ಕೇಳಿಸುತ್ತದೆ. ಉತ್ತಮರೆಂದು ಕರೆಸಿಕೊಳ್ಳುವ ಅನೇಕ ಮಂದಿ ಪೂಜಾರಿಗಳನ್ನು ದಾಟಿ ಮುಂದೆ ನಿಲ್ಲುತ್ತಾನೆ ಈ ಮೋಹಿತ್ ಪಾಂಡೆ. ಸಚೇಂದ್ರ ದಾಸ್ರವರೆಗೂ ಕೂಡ ಮೋಹಿತ್ ಪಾಂಡೆ ಬಹಳ ಬಹಳ ಇಷ್ಟವಾಗುತ್ತಾನೆ. ಮೋಹಿತ್ನಲ್ಲಿರುವ ವಿಶೇಷತೆಯ ಬಗ್ಗೆ ವೇದ ವಿದ್ಯಾಪೀಠಾಧಿಪತಿಯಾದ ಲಕ್ಷ್ಮೀಕಾಂತ್ರವರು ಹೇಳಿದ ವಿಷಯವೇನೆಂದರೆ, ಮೋಹಿತ್ ಪಾಂಡೆ ಉತ್ತರ ಪ್ರದೇಶದ ಸೀತಾಪುರದ ನಿವಾಸಿಯಾಗಿದ್ದನು. ಈತನು 10ನೇ ವಯಸ್ಸಿನಿಂದಲೂ ತನ್ನ ಸ್ನೇಹಿತರೊಂದಿಗೆ ಆಟ ಪಾಠಗಳನ್ನು ಬಿಟ್ಟು ರಾಮಾಯಣ ಮತ್ತು ಮಹಾಭಾರತವನ್ನು ಅಭ್ಯಾಸ ಮಾಡುತ್ತಿರುತ್ತಾನೆ. ದುದೇಶ್ವರನಾಥ್ ವೇದ ವಿದ್ಯಾಪೀಠದಲ್ಲಿ ಶಿಕ್ಷಣವನ್ನು ಪಡೆಯುತ್ತಾನೆ. ಆನಂತರ ಹೆಚ್ಚಿನ ವಿದ್ಯಾಭ್ಯಾಸಕ್ಕೋಸ್ಕರ ತಿರುಪತಿಗೆ ಹೋಗುತ್ತಾನೆ. ಇದೇ ಸಮಯದಲ್ಲಿ ಮೋಹಿತ್ ಪಾಂಡೆ ತನ್ನ PhDಗೋಸ್ಕರ ಓದುತ್ತಿದ್ದಾರೆ. ಅವುಗಳೆಲ್ಲವನ್ನೂ ಪಕ್ಕದಲ್ಲಿರಿಸಿ ಅಯೋಧ್ಯ ಪೂಜಾರಿಯ ಪೂಜಾ ವಿಧಿ ವಿಧಾನಗಳನ್ನು ಮತ್ತು ನೀತಿ ನಿಯಮಗಳ ಕಾರ್ಯಗಳನ್ನು ಬಹಳ ಶ್ರದ್ಧೆಯಿಂದ ಕಲಿಯುತ್ತಿದ್ದಾರೆ. ಮುಂಜಾನೆ ಏಳುವುದು, ಸ್ನಾನ ಮಾಡುವುದು, ರಾಮನ ಅರ್ಚನೆಯಲ್ಲಿ ಪಾಲ್ಗೊಳ್ಳುವುದು, ಆನಂತರ ಮತ್ತೆ ಓದುವುದು, ವೇದಗಳನ್ನು ಅಭ್ಯಾಸ ಮಾಡುವುದು, ಇದೇ ಆತನ ದಿನಚರಿ. ಆತನಿಗೆ ವೇದಗಳನ್ನು ಅಧ್ಯಯನ ಮಾಡುವುದು ಬಹಳ ಇಷ್ಟವಾದ ಕೆಲಸ. ಅನೇಕ ಗಂಟೆಗಳವರೆಗೂ ಒಂದೇ ಕಡೆ ಕುಳಿತು ಅಭ್ಯಾಸ ಮಾಡುತ್ತಿರುತ್ತಾನೆ. ಅಷ್ಟೇ ಅಲ್ಲದೆ ಸಾತ್ವಿಕ ಜೀವನವನ್ನು ಆಚರಿಸುತ್ತಾನೆ. ಸಾಧಾರಣ ಭೋಜನವನ್ನು ಮಾಡುತ್ತಾನೆ. ಸಾಧಾರಣ ವಸ್ತ್ರಗಳನ್ನು ಧರಿಸುತ್ತಾನೆ. ಹಣೆಯ ಮೇಲೆ ಸದಾಕಾಲ ತಿಲಕವನ್ನಿಡುತ್ತಾನೆ. ಸಾಮಾಜಿಕ ಜಾಲತಾಣಗಳಿಗೆ ಬಹಳ ದೂರದಲ್ಲಿರುತ್ತಾನೆ. ಸಾಂಸಾರಿಕ ಜೀವನದ ಮೇಲೆ ಆತನಿಗೆ ಯಾವುದೇ ರೀತಿಯ ಆಸಕ್ತಿ ಇಲ್ಲ. ರಾಮನಂದಿತ ಪೂಜೆಯ ಬಗ್ಗೆ ಸಂಪೂರ್ಣವಾಗಿ ಅರಿತುಕೊಂಡಿದ್ದಾನೆ. ಈ ಲಕ್ಷಣಗಳೆಲ್ಲವೂ ಮೋಹಿತ್ ಪಾಂಡೆಯನ್ನು ಇತರರಿಗಿಂತಲೂ ವಿಭಿನ್ನವಾಗಿ ಮುಂದೆ ಬರುವಂತೆ ಮಾಡಿವೆ. ಅಯೋಧ್ಯ ರಾಮ ಮಂದಿರದ ಪ್ರಧಾನ ಪೂಜಾರಿಯಾಗಿ ಆಯ್ಕೆಯಾದ ಮೋಹಿತ್ ಪಾಂಡೆ ಇವರ ಜೊತೆ ಇತರ 20 ಮಂದಿ ಸಹಾಯಕ ಪೂಜಾರಿಗಳು ಕೂಡ 6 ತಿಂಗಳುಗಳ ಕಾಲ ತರಬೇತಿಗೆಂದು ಹೋಗಿದ್ದಾರೆ. ಅವರು ನಿರ್ವಹಿಸುವಂತಹ ಪೂಜಾ ಕಾರ್ಯಕ್ರಮಗಳು ಬಹಳ ನಿಯಮ ನಿಷ್ಠೆಗಳಿಂದ ಕೂಡಿರಬೇಕೆಂದು ಅವರಿಗೆ ಸಂಪೂರ್ಣವಾಗಿ ತರಬೇತಿಯನ್ನು ನೀಡಲಾಗುತ್ತದೆ. ಅವರು ಮಾಡುವ ಪೂಜಾ ವಿಧಿ ವಿಧಾನಗಳ ಬಗ್ಗೆ ಮತ್ತೆ ಮರಳಿ ಬಂದ ಮೇಲೆ ಸಚೇಂದ್ರ ದಾಸ್ರವರ ನೇತೃತ್ವದಲ್ಲಿ ಪೂಜಾ ಕಾರ್ಯಕ್ರಮಗಳನ್ನು ನಿರ್ವಹಿಸುತ್ತಾರೆ. ಈ ತರಬೇತಿಯಲ್ಲಿ ವಿಜಯ ಸಾಧಿಸಿದ ಮೇಲೆಯೇ ಅವರನ್ನು ಪೂಜಾರಿಗಳನ್ನಾಗಿ ನೇಮಿಸುತ್ತಾರೆ. ರಾಮ ಜನ್ಮಭೂಮಿ ಆಲಯ ಟ್ರಸ್ಟ್ನ ಸದಸ್ಯರಾದ ಕಾಮೇಶ್ವರ್ ಭೋಪಾಲ್ ರವರು ಯಾವುದೇ ರೀತಿಯ ಅಸತ್ಯಗಳನ್ನು ನಂಬಬೇಡಿ ಎಂದು ತಮ್ಮ ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ಮಾಡಿದ್ದಾರೆ. ಈ ರಾಮ ಮಂದಿರದಲ್ಲಿ ಇಲ್ಲಿಯವರೆಗೂ ಸಚೇಂದ್ರ ದಾಸ್ರವರು ಮಾತ್ರವೇ ಪೂಜಾರಿಯಾಗಿದ್ದಾರೆ ಎಂದು ಹೇಳಿದ್ದಾರೆ. ಅವರು ತಮ್ಮ ವಯಸ್ಸಿನ ಕಾರಣದಿಂದ ಕಷ್ಟಪಡುತ್ತಿದ್ದಾರೆ ಎಂಬ ವಿಷಯ ವಾಸ್ತವವೇ. ಪೂಜಾರಿಗಳ ತರಬೇತಿಗೆ ಮೋಹಿತ್ ಪಾಂಡೆಯವರು ಆಯ್ಕೆಯಾಗಿದ್ದಾರೆ ಎಂಬ ವಿಷಯವೂ ಕೂಡ ನಿಜವೇ. ಆದರೆ ಈ ತರಬೇತಿ ಪೂರ್ತಿಯಾಗುವವರೆಗೂ ನೇಮಕವಾಗುವುದಿಲ್ಲವೆಂದು ಮತ್ತು ಅಲ್ಲಿಯವರೆಗೂ ಸಚೇಂದ್ರ ದಾಸ್ರವರೇ ಪೂಜಾ ವಿಧಿ ವಿಧಾನಗಳನ್ನು ಮುಂದುವರೆಸಲಿದ್ದಾರೆ ಎಂದು ಸಹ ಹೇಳಿದ್ದಾರೆ. ಜನವರಿ 22ರಂದು ಶ್ರೀರಾಮ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಯಾಗಲಿದೆ. ಈ ಮಹೋನ್ನತ ಕ್ಷಣಕ್ಕಾಗಿ ಎಲ್ಲರೂ ಕಾತುರದಿಂದ ಕಾಯುತ್ತಿದ್ದಾರೆ. ಹನುಮಾನ್ ಚಾಲಿಸದ ಹಾಗೆಯೇ ಶ್ರೀರಾಮನನ್ನು ಸ್ತುತಿಸುವ ಒಂದು ಗ್ರಂಥ ರಚನೆಯೂ ಕೂಡ ಪೂರ್ತಿಯಾಗಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಜೈ ಶ್ರೀರಾಮ್. ಧನ್ಯವಾದಗಳು.